ಮೇಡಮ್ ನಮಗೆ ಮೊದಲು 5 ಲಕ್ಷ ಅಂತ ಹೇಳ್ಬಿಟ್ಟು ಈಗ 11,30,000 ರೂಪಾಯಿ ಹೇಳ್ತಾ ಇದ್ದಾಗ ಅದು ಬ್ಯಾಂಕ್ ಅಲ್ಲಿ ಕೂಡ ತಾವೇ ಲೋನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ವು, ಈಗ ನೀವು ಎಲ್ಲಾದ್ರೂ ಪ್ರೈವೇಟ್ ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾಗ ಅದಕ್ಕೆ ನಮಗೆ ಇಷ್ಟ ಮುಂದೆ ಅಮೌಂಟ್ ಕಟ್ಟಕ್ ಆಗೋದಿಲ್ಲ, ಏನೋ ಒಂದು 5 ಲಕ್ಷ ಮಾಡಿ ಕಟ್ಟಂಗ ಮಾಡಿ. ಗಾಡಿ ಅವ್ರನ್ನ ಹಾಕೊಂಡು ಗಾಡಿ ಓಡಿಸ್ತಾ ಇರೋದು, ನಂದು ವೈಟ್ ಗಾಡಿ, ಇವನು ಓಡಿಸ್ತಾ ಇರೋದು ಬ್ಲಾಕ್. ಇದ್ರ ಬಗ್ಗೆ 20 ಎಲ್ಲಾ ದಾಖಲೆ ಕೊಟ್ಟಿದ್ದೀನಿ, ಫೋಟೋ ಎಲ್ಲಾನು. ಈಗ 8 ಸರಿ ಅರ್ಜಿ ಕೊಟ್ಟಿದ್ದೀನಿ, 27/10/2021 ಫಸ್ಟ್ ಅರ್ಜಿ. ಇದಾದ್ಮೇಲೆ ಸುಮಾರು ಒಂದು 5-6 ಕೊಟ್ಟಿದ್ದೀನಿ. ಅಂದ್ರೆ ಈ ಗಾಡಿ ಓಡಿಸ್ತಾ ಇರೋದು ಕೆಜಿಹಳ್ಳಿ ಲಿಮಿಟ್ ಅಲ್ಲಿ, ಕೆಜಿಹಳ್ಳಿ ಲಿಮಿಟ್ ಅಲ್ಲಿ ಆ ಪೊಲೀಸ್ ಅವ್ರಿಗೆ ಗೊತ್ತಿದೆ ಆತ ಯಾರು ಅಂತ. ನಾನು ಫಸ್ಟ್ ಅರ್ಜಿ ತಗೊಂಡು ಕೊಟ್ಟಾಗ ಅವ್ರ ಸ್ಟಾಫ್ ನವ್ರು ನನಗೆ ಕೇಳಿದ್ರು ಇವನ್ ಯಾರೋ ಇವನೇನು ಅಂತ. ಆಮೇಲೆ ಸರ್ ಇವರೇ ಅರ್ಜಿ ಕೊಟ್ಟಿದ್ದು ಅಂದ ತಕ್ಷಣ ಏಯ್ ಇವ್ರ್ಯಾರು ಅಂತ ಅವ್ರನ್ನ ಕೇಳ್ತಾರ ಕಮಿಷನರ್ ನನ್ನ ತಿಳೋಡಿ. ಇಲ್ಲೂ ಕೊಟ್ಟ ಉಪ ಮುಖ್ಯಮಂತ್ರಿಗಳಿಗೂ ಅಲ್ಲಿಂದ ಏನೋ ಒಂದು ಮೆಸೇಜ್ ಬರ್ತದೆ ಇದು ಬರ್ತದೆ ಅಂದ್ರು ಮೀಟಿಂಗ್ ಬಂದ್ವಿ. 3-4 ತಿಂಗಳಾಯ್ತು FIR ಮಾಡಿಸಿ ಒಂದು ಚಾರ್ಜ್ ಶೀಟ್ ಹಾಕಕ್ಕೆ ಪೊಲೀಸಿಗೆ ಆಗ್ತಾ ಇಲ್ಲ. ಒಂದು ಇದರಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟರೆ FIR ಮಾಡಕ್ಕೆ ತಯಾರಿರಲಿಲ್ಲ. ಅದು ಇದ್ರ ಕಂದಾಯ ಇಲಾಖೆಯಲ್ಲಿ ವಂಶವೃಕ್ಷ ತಗೊಂಡಿದ್ದಾರೆ. ವಂಶವೃಕ್ಷ ತಗೋಬೇಕಾದ್ರೆ ಚೀಟ್ ಮಾಡಿದ್ದಾರೆ, ಒಬ್ಬ ಹೆಸರು 420 ಕೆಲಸ ಮಾಡಿದ್ದಾರೆ, ಹೆಸರು ಬಿಟ್ಬಿಟ್ಟು ವಂಶವೃಕ್ಷ ತಗೊಂಡಿದ್ದಾರೆ. ಅದ್ರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇವತ್ತಿನವರೆಗೂ ಆಕ್ಷನ್ ಆಗ್ತಾ ಇಲ್ಲ, ಚಾರ್ಜ್ ಶೀಟ್ ಆಗ್ತಾ ಇಲ್ಲ. ಕೇಳಕ್ ಹೋದ್ರೆ ಗದ್ರಸ್ ಕಳಿಸ್ತಾರೆ ಪೊಲೀಸ್ ಸ್ಟೇಷನ್, ಹೊಳೆವನೂರು ಪೊಲೀಸ್ ಸ್ಟೇಷನ್, ಅದು ಭದ್ರಾವತಿ ತಾಲೂಕು. ಈ SC ಸಮುದಾಯಕ್ಕೆ ಸೇರಿದ ನಮ್ಮ ಸರ್ವೆ ನಂಬರ್ 198 ಜಮೀನಿನಲ್ಲಿ ನಮ್ಮ ಪರ್ಮಿಷನ್ ಇಲ್ಲದೇನೆ ವಿದ್ಯುತ್ ತಂತಿಗಳನ್ನು ಹಾದು ಹೋಗಿದೆ. ಹೀಗೆ ಈ ಸರ್ವೆ ನಂಬರು ಜಂಟಿ ಖಾತೆಯಲ್ಲಿ ಇದೆ. ಇದರಲ್ಲಿ ಒಂದು 15-20 ಕುಟುಂಬಗಳು ವಾಸವಾಗಿದ್ದೀವಿ. ಈ 20 ಕುಟುಂಬಗಳಿಗೆ ಮನೆ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಈ ವಿದ್ಯುತ್ ತಂತಿಗಳು ಅಡ್ಡಿಯಾಗಿದೆ. ಇವುಗಳನ್ನು ತೆರವು ಮಾಡಿಕೊಡಿ ಅಂತಂದ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ದೀವಿ. ನಮ್ಮ SC ST ಕುಂದುಕೊರತೆ ಸಭೆಗಳಲ್ಲೆಲ್ಲ ನಾವು ರೆಕಾರ್ಡ್ ಮಾಡಿಸಿದ್ದೀವಿ. ನಾನು ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯನಾಗಿದ್ದೆ ರಾಮನಗರದಲ್ಲಿ, ಆವಾಗಲೂ ಕೂಡ ಹೇಳಿದ್ದೀನಿ. ಆದರೆ ರಾಮನಗರ ಜಿಲ್ಲಾಡಳಿತ ಕಣ್ಮುಚ್ಚಿ ಕುಳಿತಿದೆ. ಯಾವುದೇ ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ಕೆಲಸವನ್ನ ನಿರ್ವಹಿಸ್ತಾ ಇಲ್ಲ. ಅಧಿಕಾರಿಗಳಿಗೆ ಆಡಳಿತದ ಬದ್ಧತೆ ಇಲ್ಲ ಆಡಳಿತದಲ್ಲಿ ಅನ್ನೋದು ವೇದ್ಯ ಆಗ್ತಾ ಇದೆ. ಇವ ಸದ್ಯದಲ್ಲಿ ಬೆಂಗಳೂರು ಶಿಕ್ಷಕರ ಕ್ಷೇತ್ರದ್ದು ಕೋಡ್ ಆಫ್ ಕಂಡಕ್ಟ್ ಇದೆ, ಅದು 23ಕ್ಕೆ ಮುಕ್ತಾಯವಾಗುತ್ತೆ. ಅದು ಮುಕ್ತಾಯವಾದ ನಂತರ ನಮಗೆ ಮತ್ತೆ MP ಕೋಡ್ ಆಫ್ ಕಂಡಕ್ಟ್ March 15, 10 ಬರುವಂತೂ ಇದೆ. ನಮಗೆ ಬಿಟ್ವೀನ್ 23 ಮತ್ತೆ March 17 ನಮಗೆ ದಯವಿಟ್ಟು ಆದೇಶ ಕೊಡಿ ಅಂತ ಕೇಳ್ಕೊಳ್ತೀವಿ ಮೇಡಮ್. ಆಲ್ರೆಡಿ 2021 ನಮಗೆ ನೇಮಕಾತಿ ಪ್ರಾರಂಭವಾಗಿ 2024 ಆಗ್ತಾ ಬಂದಿದೆ, 3 ವರ್ಷ ಮುಗಿದಿದೆ ಮೇಡಮ್. ಎಲ್ಲ ನಿರುದ್ಯೋಗಿಗಳಿದ್ದೀವಿ, ಎಲ್ಲ ಕೆಲಸಗಳೆಲ್ಲ ಬಿಟ್ಟು ಬೇರೆ ಕೆಲಸಕ್ಕೂ ಸೇರ್ಕೊಳ್ಳೋಕ್ಕಾಗ್ತಿಲ್ಲ, ಜೀವನ ನಿರ್ವಹಣೆ ಕಷ್ಟ ಆಗಿದೆ. ದಯವಿಟ್ಟು ನಮಗೆ ಸರ್ಕಾರದ ವತಿಯಿಂದ ಬೇಗ ನೇಮಕಾತಿ ಕೊಟ್ಟರೆ ಎಲ್ಲ ನಿರುದ್ಯೋಗಿಗಳಿಗೂ ಉದ್ಯೋಗ ಭಾಗ್ಯ ಕೊಟ್ಟಂಗೆ ಆಗುತ್ತೆ ಸಿದ್ದರಾಮಯ್ಯ ಅವರ ಕಡೆಯಿಂದ ಅಂತ ನಾವು ಕೋರ್ಕೊಳ್ತೀವಿ ಮೇಡಮ್. ಕನ್ನಡಿಗರ ಮೆಚ್ಚಿನ ನಿಮ್ಮ News18 ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ.